ಒಂದಿಷ್ಟು ಇಂಡಸ್ಟ್ರಿಗೆ ಕಾಲಿಟ್ವಿ ಅಂದಕ್ಷಣ ಒಂದಿಷ್ಟು ಜನ ಆಕ್ಟ್ ಮಾಡಬೇಕು, ಆಕ್ಟರ್ ಜೊತೆ ಅಂತ ಇರುತ್ತೆ, ಈ ಸ್ಟಾರ್ ಜೊತೆ ಆಕ್ಟ್ ಮಾಡಬೇಕು ಅನ್ನೋದು ಕನಸಿರುತ್ತೆ. ಚಂದ್ರಪ್ರಭಾ ಅವರಿಗೆ ಯಾವ ಆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ ಇದೆ ಅಂತ? ನನಗೆ ಫಸ್ಟು ಮೇಡಮ್ ಸಿನಿಮಾದಲ್ಲಿ ಅಸೋಸಿಯೇಟಾಗಿ ಕೆಲಸ ಮಾಡ್ತಾಯಿರ್ಬೇಕಾದ್ರೆ ಡಿಬಸ್ ಜೊತೆ ಒಂದು ಸಿನಿಮಾ ಮಾಡಬೇಕು. ಡೈಲಾಕೆ ಬೇಡ, ಅಟ್ಲೀಸ್ಟ್ ನಿಂತ್ಕೊಳ್ಳೋದಾಗಲಿ ಅಂದ್ಬಿಟ್ಟು ಐರಾವತದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಡೈಲಾಕ್ಕೂ ಏನೆಲ್ಲ ಸುಮ್ಮನೆ ಹಿಂಗೆ ನಿಂತಿದ್ದೀನಿ, ಯಾಕೆ ಅಂದರೆ ಡಿ ಬಸ್ ದೊಡ್ಡ ಅಭಿಮಾನಿ ನಾನು, ಅಟ್ಲೀಸ್ಟ್ ಸುಮ್ಮನೆ ನಿಂತ್ಕೊಳ್ಳೋದಾರು ಮಾಡಬೇಕು ಅಂತ. ಹಂಗೆ ಎಲ್ಲ ಹಿರಿಯ ಕಲಾವಿದ್ರ ಜೊತೆ ಒಂದು ಪಾತ್ರದ್ದು ಯಾವ್ದಾರು ಆಗಲಿ, ಒಂದು ಸಣ್ಣ ಪಾತ್ರ ಸುಮ್ಮನೆ ನಿಲ್ಲೋದಾಗಲಿ ಒಂದು ಮಾಡಬೇಕು ಅಂತ ಆಸೆ ಇದೆ. ಶಿವಣ್ಣ ಸರ್ ಜೊತೆ ಆಗ್ಬೋದು, ಆಮೇಲೆ ಸುದೀಪ್ ಸರ್ ಜೊತೆ ಆಗ್ಬೋದು, ಡಿ ಬಸ್ ಸರ್ ಜೊತೆ ಆಗ್ಬೋದು, ಹಂಗೆ ಎಲ್ಲ ಹಿರಿಯ ಕಲಾವಿದ್ರ ಎಲ್ಲರ ಜೊತೆನೂ ಮಾಡಬೇಕು ಅಂತ. ಸೊ ನಿಮ್ಮ ಆ್ಯಕ್ಟಿಂಗಿಗೆ ಅಥವಾ ಗಿಚ್ಚುಗಿಲಿ ಆಗಿರ್ಬೋದು, ಮಜಾಭಾರತ ಆಗಿರ್ಬೋದು, ಈ ಒಂದು ಸೀಸನ್ನನ್ನು ನೋಡಿ ಯಾರಾದರೂ ನಟರು ನಿಮಗೆ ಫೋನ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಅಪ್ರಿಷಿಯೇಟ್ ಮಾಡಿದ್ದಿದ್ಯಾ? ಮೆಸೇಜ್ ಮಾಡಿದ್ದಾರೆ ಮೇಡಮ್ ತುಂಬ ಜನ. ಅದು ಕೆಂಪುಗೆ ಕಾಳಕ್ಕಂತೂ ಮಾಡಾದ್ಮೇಲೆ ತುಂಬ ಜನ ಅದನ್ನ ರೀಲ್ಸ್ ಮಾಡಿದ್ದಾರೆ. ಎಲ್ಲರು ಸಿಕ್ತಾಗ ಕೆಂಪುಗೆ ಕಾಳಕ ಅಂತ ಮಾತಾಡಿಸ್ತಾರೆ. ಧ್ರುವ ಸರ್ ಸರ್ ಆಗ್ಬೋದು, ಚಿರಂಜೀವಿ ಅಣ್ಣ ಆಗ್ಬೋದು, ತುಂಬ ಜನ ಎಲ್ಲ ಆದರೂ ಎಲ್ಲಾದರೂ ಕೆಂಪಾಗ ಕಾಳಕ್ಕಂತ ಮಾತಾಡ್ತಾರೆ. ನನಗೊಂಥರ ಏನೋ ನನ್ನ ಜೀವನ ಸಾರ್ಥಕ ಅಂತ ಅನಿಸ್ಬಿಡುತ್ತೆ. ಇವತ್ತಿಗೆ ನಿಮ್ಮ ತಾಯಿ ಇದನ್ನು ನೋಡಿದಾಗ ಏನಂತಾರೆ ಅಂತ? ತುಂಬ ಖುಷಿ ಪಡ್ತಾರೆ ಮೇಡಮ್. ಯಾವುದೇ ತಂದೆ ತಾಯಿ ಆದ್ರೂ ಮಗನ ಬಗ್ಗೆ ಯಾರೋ ಅಕ್ಕಪಕ್ಕದ ಊರವರು ನಿನ್ನ ಮಗ ಸಖತ್ತಾಗಿ ಟಿ ವಿನಲ್ಲಿ ಮಾಡ್ತಾನೆ ಅಂತ ಹೇಳಿದಾಗ ತಂದೆ ತಾಯಿಗೆ ಸಿಗೋ ಅಂಥ ಆನಂದ ಖುಷಿನೇ ಬೇರೆ. ಡಬಲ್ ಮೀನಿಂಗ್ ಆ ಥರ ಅವ್ರಿಗೆ ಡಬಲ್ ಮೀನಿಂಗ್ ಅಂದ್ರೆ ಏನು ಗೊತ್ತಂತ ಮಾಡಿದ್ದೆ ಏನಕ್ಕೆ, ನೀನು ನನ್ನ ಮಗ ಪಾತ್ರ ಚೆನ್ನಾಗಿ ಮಾಡ್ತಾನೆ ಒಂಥರ ಏನೋ ಒಂದು ಖುಷಿ ಅವ್ರಿಗೆ ಅಷ್ಟೇ. ಸೊ ಇಲ್ಲಿ ಪಾತ್ರ ಮಾಡಿಕೊಂಡು ನಿಮ್ಮ ಊರ ಕಡೆಗೆ ಹೋದಾಗ ಬಿಲ್ಡಪ್ ತಗೊಳ್ಳೋದು ಆ ಥರ ಏನಾದರೂ ಮಾಡ್ತಿದ್ದೀರಾ? ಆ ಥರ ಏನೂ ಇಲ್ಲ ಮೇಡಮ್. ನಾನು ಈಗಲೂ ನಾನು ಫಸ್ಟ್ ಹೆಂಗಿದ್ದೆ, ಈಗ ಕೊರೋನಾ ಬತ್ತು ಗೊತ್ತೆ, ಅವಾಗ ಸಣ್ಣ ಪುಟ್ಟ ಕೆಲಸನೂ ಮಾಡ್ತಾಯಿದ್ದೆ ನಾನು, ಗಾರೆ ಕೆಲಸ ಗದ್ದೆ ಕೆಲಸ ಅದು ಇದೆಲ್ಲ ಮಾಡ್ತೀನಿ. ಅವತ್ತು ನಾವು ಆ ಭ್ರಮೇಲಿ ಬದುಕಬಾರ್ದು, ನಾವೇನೋ ಆಗಿದ್ದೀವಿ ಸ್ಟಾರ್ ಆಗಿದ್ದೀವಿ ಆ ಭ್ರಮೆ ಬಿಟ್ಬಿಡ್ಬೇಕು ಅಷ್ಟೇ. ಅದೊಂದು ಕೆಲಸ ಅಷ್ಟೇ, ಅದನ್ನು ಪ್ರಾಮಾಣಿಕವಾಗಿ ಮಾಡಬೇಕು, ಅದಷ್ಟು ತಲೆಗೆ ಹಾಕೋಬೇಕು ಅಷ್ಟೇ. ನೀವು ನಟನೆಯ ಜೊತೆಗೆ ಒಂದೊಳ್ಳೆ ಡಿರೆಕ್ಷನ್ ಅಂದರೆ ಡೈರೆಕ್ಟರ್ ಆಗಬೇಕು ಅಂತ ಕನಸು ಕಂಡವರು, ಆ ಪ್ರಯತ್ನ ಏನಾದರೂ ಮುಂದುವರೆದಿದೆಯಾ? ನನಗೆ ಒಂದು ಆರ್ಟಿಕಲ್ ಓದ್ತಾ ಇದೆ, ಅದರಲ್ಲಿ ಎಂಡೋಸಲ್ಫನ್ನಿಂದ ಈ ಥರ ದುರಂತ ಆಯಿತು ಅಂತ ಇತ್ತು. ನಾನು ಅದ್ರ ಬಗ್ಗೆ ತಿಳ್ಕೊಬೇಕಲ್ಲ ಅಂತ ಹೇಳ್ಬಿಟ್ಟು ಆ ಕಾಡು ಆ ಕಡೆ ಅಲ್ಲಿ ನಮ್ಮ ಧರ್ಮಸ್ಥಳ ಸೈಡು ಕಾಡಿನಲ್ಲಿ ಹೋದಾಗ ಒಂದು 40 ದಿನ ಕಾಡಲ್ಲೇ ಇದ್ದೆ. ಆ ಎಂಡೋಸಲ್ಫನ್ ಅಂದರೆ ಏನು, ಯಾಕೆ ಸಿಂಪಡಿಸಿದ್ರು, ಏನು ಎತ್ತ ಅಂದ್ಬಿಟ್ಟು ಅದು ಎಂಡೋಸಲ್ಫನ್ ಬಗ್ಗೆ ಫುಲ್ಲು ದಾಖಲಾತಿ ಮಾಡಿಕೊಂಡು ಒಂದು ಪುಸ್ತಕ ಮಾಡಿದೆ. ಪುಸ್ತಕ ಮಾಡಾದಮೇಲೆ ಇದ್ರ ಬಗ್ಗೆನೇ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ನಿಸ್ತು. ಅದ್ರ ಬಗ್ಗೆ ಸಿನಿಮಾನೂ ಮಾಡಿದ್ದೀನಿ, ಅದ ಈಗ ರಿಲೀಸ್ಗೂ ರೆಡಿಯಾಗಿದೆ. ಟ್ರೈಲರನ್ನು ನಮ್ಮ ಉಪ್ಪಿ ಸರ್ ಬಿಡುಗಡೆ ಮಾಡಿದ್ರು, ನಮ್ಮ ಆಡಿಯೋನ ರಚಿತಾ ಮೇಡಮ್ ಬಿಡುಗಡೆ ಮಾಡಿದ್ದಾರೆ. ಈ ಸಿನಿಮಾನ ರಿಲೀಸ್ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದೀನಿ, ಬಿಡುಗಡೆ ಮಾಡ್ತೀನಿ. ಸೊ ಸುಮಾರು ದಿನಗಳಿಂದ ಮಾಡ್ತಾ ಇದ್ದಂಥ ಸಿನಿಮಾ ಬಿಡುಗಡೆಗೆ ರೆಡಿ ಆಗಿದೆ, ಯಾಕೆ ಇನ್ನೂ ಬಿಡುಗಡೆ ಆಗಿಲ್ಲ, ಅದರ ಹಿಂದೆ ಏನಾದರೂ ರೀಸನ್ ಇದೆಯಾ ಅಂತ? ಏನೂ ಇಲ್ಲ ಮೇಡಮ್. ಈಗ ಹೊಸಬ್ರು ಅಂದ ತಕ್ಷಣನೇ ಒಂದು ದುಡ್ಡಿನ ಸಮಸ್ಯೆ ಆಗ್ಬೋದು, ಇನ್ನೊಂದು ಥಿಯೇಟ್ರ್ ಸಮಸ್ಯೆ. ಈಗ ದೊಡ್ಡ ದೊಡ್ಡ ಸಿನಿಮಾ ಬಂದಾಗ ನಮ್ಮಂಥವ್ರು ಹೊಸಬ್ರುಗಳು ಥಿಯೇಟ್ರಿಗೆ ಹೋಗಬಾರ್ದು, ಅದೆಲ್ಲ ಒಂದು ಕಾರಣ ಆಗಿರ್ತದೆ. ಒಟ್ಟಿನಲ್ಲಿ ಇವತ್ತಲ್ಲ ನಾಳೆ ಅದನ್ನು ರಿಲೀಸ್ ಮಾಡ್ತೀನಿ. ಯಾಕಂದರೆ ಒಂದು ಟೈಮ್ ಇತ್ತು ಬರೀ ಸ್ಟಾರ್ಗಳ ಸಿನಿಮಾಗಳೇ ಗೆಲ್ಲುತ್ತೆ ಅಂತ, ಬಟ್ ಅದು ಬದಲಾಗಿದೆ ಈಗ, ಹೊಸಬರ ಸಿನಿಮಾಗಳು ಕೂಡ ಗೆದ್ದಾಗಿದೆ ರೀಸೆಂಟಾಗಿ. ಸಿನಿಮಾ ಗೆದ್ದಿರೋದು ಓಕೆ, ಬಟ್ ಸೋತಿರೋ ಸಾವಿರಾರು ಇದೆ. ಯಾಕೆಂದರೆ ಇವತ್ತು ವಾರಕ್ಕೆ ಹೆಚ್ಚು ಕಡಿಮೆ 8 ಸಿನಿಮಾಗಳು ರಿಲೀಸ್ ಆಗ್ತಾಯಿದೆ. ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅದು ಬೇರೆ, ಬಟ್ ಅದು ನೋಡೋಕ್ಕೇ ಥಿಯೇಟ್ರಿಗೆ ಜನ ಬರ್ತಾಯಿಲ್ಲ. ಒಂದಿನ 2 ದಿನಕ್ಕೆ ಆವಾಗಲೇ ಸಿನಿಮಾನೇ ತೆಗೆದಾಕ್ಬಿಡ್ತಾರೆ. 2 ವರ್ಷ 3 ವರ್ಷ ಕೆಲಸ ಮಾಡಿರ್ತಾರೆ, 2 ದಿನಕ್ಕೆ ಸಿನಿಮಾನ ತೆಗೆದಾಕ್ಬಿಡ್ತಾರೆ ಥಿಯೇಟ್ರಿಂದ. ಅಂದರೆ ಪ್ರೊಡ್ಯೂಸರು ಡೈರೆಕ್ಟ್ರು ಅವ್ರ ಶ್ರಮ ಅವ್ರ ದುಡ್ಡು ಎಲ್ಲ ಭಯ ಇರ್ತದೆ. ಒಬ್ಬ ಡೈರೆಕ್ಟ್ರಿಗೆ ಯಾರೋ ನಂಬಿಸಿ ದುಡ್ಡು ಹಾಕ್ಸಿರ್ತೀವಿ, ಎಲ್ಲ ಒಂದು ಬಡ್ಡಿಗೇನು ತಂದಿರ್ತೀವಿ, ಭಯ ಅನ್ನೋದು ಇರುತ್ತೆ. ಆ ಭಯ ನನಗೆ ಜಾಸ್ತಿ ಇದೆ. ಒಂದು ಒಳ್ಳೆ ಟೈಮ್ ನೋಡ್ಕೊಂಡು ರಿಲೀಸ್ ಮಾಡೋಣ ಅಂತ. ಇಲ್ಲಿ ತನಕ ಕಾಮಿಡಿ ಆ್ಯಕ್ಟರ್ ಆಗಿ ಅಥವಾ ನಗಿಸ್ತಾ ಜನರನ್ನು ನಗಿಸುವ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಾ, ಅದು ಬಿಟ್ಟು ಈ ಥರದ್ದು ಒಂದು ಕ್ಯಾರೆಕ್ಟರ್ ಮಾಡಬೇಕು, ಈ ಥರದ್ದು ಒಂದು ಪಾತ್ರ ಮಾಡಬೇಕು ಅನ್ನೋ ಕನಸೇನಾದರೂ ಚಂದ್ರಪ್ರಭಾ ಅವರಿಗಿದೆಯಾ? ನನಗೆ ಎಮೋಷನಲ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಆಸೆ ಮೇಡಮ್. ಒಂದು ಕ್ಯೂಡ ಮೂಗ ಈ ಥರದ್ದೊಂದು ಪಾತ್ರ ಮಾಡಬೇಕು ಅಂತ ಆಸೆ. ಮಾತೇ ಇಲ್ಲದೆ ಬರೀ ಭಾವನೆಗಳಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅಂತ, ಬಟ್ ಈ ಥರದ್ದು ಯಾವುದೂ ಸಿಗ್ನಿಲ್ಲ. ಬರೀ ಡಬಲ್ ಮೀನಿಂಗು, ಬರೀ ಫಸ್ಟ್ ನೈಟು, ಈ ಥರದ್ದೇ ಸಿಗ್ತಾ ಇದೆ. ನೋಡೋಣ ಆ ಥರದ್ದು ಯಾವಾಗ ಸಿಗುತ್ತೆ ಅಂತ. ಸಿನಿಮಾಗಳನ್ನು ನೀವು ಮಾಡಿದಾಗ ಅಥವಾ ನಿಮ್ಮ ಪಾತ್ರಗಳನ್ನು ಮಾಡಿದಾಗ ಬೇರೆಯವರ ಪಾತ್ರಗಳನ್ನು ನೋಡಿದಾಗ ಎಮೋಷ್ನಲ್ ಆಗಿದ್ದು ಇದೆಯಾ? ನನಗೆ ಸಿನಿಮಾ ನೋಡಿ ಎಮೋಷನ್ ಆಗಲ್ಲ. ಒಬ್ಬ ಅಂದರೆ ಅದನ್ನ ನಾನು ಬೇರೆ ಬೇರೆ ಆ್ಯಂಗಲಲ್ಲಿ ನೋಡ್ತೀನಿ. ಒಬ್ಬ ಡೈರೆಕ್ಟರ್ ಕ್ಯಾಮ್ರಾ
ಕ್ಯಾಮ್ರಾ ಯಾವ ಹೆಂಗ್ ಬಳಸಿದ್ದಾನೆ, ಯಾವ ಆ್ಯಂಗಲಲ್ಲಿ ಬಳಸಿದ್ದಾನೆ, ಆಮೇಲೆ ಲೈಟಿಂಗ್ಸ್ ಹೆಂಗೆ ಬಳಸಿ, ಈ ಒಂದು ಇದ್ರಲ್ಲಿ ನೋಡೋದ್ರಿಂದ ನನಗೆ ಅಳು ಆ ಥರ ಏನು ಬರೋದಿಲ್ಲ. ಕೆಲವೊಂದು ಸಿನಿಮಾನ ತುಂಬ ಸಲ ನೋಡಿದ್ದೆ ನಾನು, ಜಾಸ್ತಿ ಹೈಯೆಸ್ಟ್ ನೋಡಿರೋ ಭಕ್ತ ಪ್ರಹ್ಲಾದ, ಎಷ್ಟು ಸಲ ನೋಡಿದ್ದೇನೆ, ಪ್ರತಿ ಸಲನೂ ಯಾವುದೋ ಒಂದು ದೃಶ್ಯನ ಹಾಕೊಂಡು ನೋಡ್ತಾ ಇರ್ತೇನೆ. ಸಾಧ್ಯವೇ ಇಲ್ಲ ಆ ಥರ ಆ್ಯಕ್ಟ್ ಮಾಡೋಕ್ಕೆ, ಇನ್ನೊಬ್ರು ಕಲಾವಿದರು ಇಡೀ ಭೂಮಿಯಲ್ಲಿ ಹುಟ್ಟೋಕ್ಕೆ ಸಾಧ್ಯ ಇಲ್ಲ. ಅಪ್ಪಜರ್ತರ ಈಗ 80s 90s ಕಾಮಿಡಿ ಅಂದರೆ ಬೇರೆ ಜಾನರ್ ಇರ್ತಾ ಇತ್ತು, ಅಥವಾ ಕಾಮಿಡಿ ಅಂದರೆ ಅದನ್ನು ಬೇರೆ ಥರನೇ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕಾಮಿಡಿ ಅಂದರೆ ಬರೀ ಡಬಲ್ ಮೀನಿಂಗು ಈ ಥರ ಹೋಗ್ತಾ ಇದೆ. ಸೊ ಇಂಥ ಅಭಿಪ್ರಾಯಗಳು ನಿಮ್ಮ ಮನಸ್ಸಲ್ಲಿ ಬಂದಿಲ್ವಾ ಅಂತ? ಅಲ್ಲ, ಈಗ ನಾನು ಹೇಳ್ಬಿಡ್ತೀನಿ, ಅದನ್ನ ಆಸೆ ಅಂದರೆ ಡಬಲ್ ಮೀನಿಂಗ್ ಅಲ್ವೇ ಅಲ್ಲ, ಡಬಲ್ ಮೀನಿಂಗ್ ಆಸೆ ಅಲ್ಲ, ಸತ್ಯವಾಗಲೂ ಅದು ಅಲ್ವೇ ಅಲ್ಲ, ದಟ್ ಈಸ್ ರಾಂಗ್. ಡಬಲ್ ಮೀನಿಂಗ್ ಅಲ್ಲದೆ ಅವರ ಹಾವ ಭಾವ ನಡೆ ನುಡಿಯಿಂದ ನಗ್ಸೋದಲ್ಲ, ಇನ್ನೊಬ್ರಿಗೆ ನಗು ಮರ ಥರ ಇದೆಯಲ್ಲ, ಅದು ನಿಜವಾದ ಹಾಸ್ಯ. ಅವರು ನಿಜವಾಗ್ಲೂ ನಾಶ್ರಮ್ ರಾಜ್ ಸರ್ ಅಷ್ಟೇ, ಅವ್ರು ನೋಡಿದ್ರು ನಗ ಬಂದ್ಬಿಡೋದು, ಅವ್ರೇನು ಮಾತಾಡೋದೇ ಬೇಡ, ಅವ್ರು ನಡ್ಕ ಹೋದ್ರೂ ನಗ ಬರೋದು, ಅವ್ರು ನಿಂತ್ಕೊಂಡ್ರು ನಗ ಬರೋದು, ಹಿಂಗೆ ಅನಿಸ್ಬೇಕು. ಈಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ, ಈಗ ನಾನೊಬ್ಬ ಯಾವುದೋ ಒಂದು ಸ್ಕ್ರಿಪ್ಟಲ್ಲಿ ಡಬಲ್ ಮೀನಿಂಗ್ ಮಾಡಿದೆ ಅಂದರೆ, ಇನ್ನೊಂದು 10 ಜನ ಇರೋರು ಚಂದ್ರಪ್ರಭು ಬರೀ ಡಬಲ್ ಮೀನಿಂಗೇ ಬರೀಬೇಕು. ಈಗ ಅದರಲ್ಲಿ ನನ್ನ ತಪ್ಪು ಅವ್ರ ತಪ್ಪು ಅನ್ನೋದೇ ಗೊತ್ತಾಗೋದಿಲ್ಲ, ಅದು ಹಾಸ್ಯ ಅಲ್ಲ ಅಂತ ನಾನೇ ಒಪ್ಕೋತೀನಿ. ಹಾಸ್ಯ ಅಂದರೆ ನಿಜವಾಗ್ಲೂ ನಶ್ರಮ್ ರಾಜ್ ಸರ್. ಅಳಿಸೋದು ಈಸಿ, ನಗ್ಸೋದು ಕಷ್ಟ ಅಂತಾರೆ, ಹೌದಾ, ಇದನ್ನ ಒಪ್ತೀರಾ? ಹೌದು, ಖಂಡಿತ ನಗ್ಸೋದು ತುಂಬ ಕಷ್ಟ, ಅಳಿಸ್ಬಿಡ್ಬೋದು. ಈಗ ನೋಡಿ, ಈಗ ಅದೇನು ನಗಿಯನ್ನೇ ಅಷ್ಟು ಈಸಿಯಾಗಿ ನನಗೆ ನಗು ಬರಲ್ಲ, ತಂದೆ ತಾಯಿ ಅಂದ ತಕ್ಷಣ ಅವಳು ಬಂದ್ಬಿಡ್ತು ಅಂದರೆ ಎರಡೂ ಕಷ್ಟನೇ, ಎರಡೂ ಪಾತ್ರನೇ, ಆದರೆ ಇದಕ್ಕಿಂತ ಅದು ತುಂಬ ಕಷ್ಟ ಅಂತ ಹೇಳಬಲ್ಲೆ ಅಷ್ಟೇ.